and Vanakkam. Welcome back to our channel TRDO Vlogs. ಸೊ ನೀವು ಹೋದ ವಿಡಿಯೋ ನೋಡಿರೋಂಗೆ ನಾವು ಶಿವನ ದೇವಸ್ಥಾನ ವಿಸಿಟ್ ಮಾಡಿದ್ದೀವಿ. ಆ ಶಿವನ ದೇವಸ್ಥಾನದಿಂದ ರಿಟರ್ನ್ ಬರೋವಾಗ ಸಖತ್ ಮಳೆ. ಸೊ ಆ ಮಳೆಯಲ್ಲಿ ಬಿಸಿ ಬಿಸಿ ನಾವು ಬೆಣ್ಣೆ ದೋಸೆ ತಿನ್ನೋಣ ಅಂತೇಳಿ ಬೆಣ್ಣೆ ದೋಸೆ ಅಂಗಡಿ ಹತ್ರ ಬಂದರೆ ಮಳೆ ನಿಂತೋಯ್ತು. ಬಿಸಿಲು ಹೊಡಿತೀವಿ ಈಗ. ಸರಿ ನೋಡಿದ್ರೆ ಗೊತ್ತಾಗ್ಬೋದು ನಮ್ಮ ಬಟ್ಟೆ ಎಲ್ಲ ತುಂಬ ಒದ್ದೆ ಆಗಿದೆ. ಸೊ ಬನ್ನಿ ಬೆಣ್ಣೆ ದೋಸೆ ತಿನ್ಕೊಂಬರೋಣ. ஆமாம் கைஸ், வரும்போது எப்படி மழை இங்கே வந்து பார்த்தா நாங்கள் மட்டும் தான் ஈரமாக்குறோம், மிச்சது எல்லாம் ட்ரையாக இருக்குது. ஆனால் இங்கே மழை வந்துக்குது. வாங்க போய் பெண்ணை தோசை சாப்பிட்லாம். ಬೆಣ್ಣೆ ದೋಸೆ இங்கே தான் நம்ம இன்னைக்கு சாப்பிட போகிறோம். ಬೆಣ್ಣೆ ದೋಸೆ. ಫೈನಲಾಗಿ ನಮ್ಮ ಬಿಸಿ ಬಿಸಿ ಬೆಣ್ಣೆ ದೋಸೆ ರೆಡಿ ಆಯಿತು. ಅದನ್ನು ಬಂದು ಒಂದು ಬ್ರಾನ್ಸ್ ಪ್ಲೇಟಲ್ಲಿ ಇಟ್ಕೊಡ್ತಾರೆ. ನಾವು 2 ವೆರೈಟಿ ಆರ್ಡರ್ ಮಾಡಿದ್ವಿ, ಒಂದು ಮಸಾಲ ಬೆಣ್ಣೆ ದೋಸೆ, ಇನ್ನೊಂದು ನಾರ್ಮಲ್ ಬೆಣ್ಣೆ ದೋಸೆ. ಸೊ ಇಲ್ಲಿ ಬರೀ ಬೆಣ್ಣೆ ದೋಸೆ ಮಾತ್ರ ಅಲ್ಲ, ಪಡ್ಡು ಹಾಗೂ ತಟ್ಟೆ ಇಡ್ಲಿನೂ ಮಾರ್ತಾರೆ. ಅದೂ ಒಂದೇ ಒಂದು ವೆರೈಟಿಯಲ್ಲಿ ಮಾರಲ್ಲ, ಅದೂ ಕೆಲವೊಂದು ವೆರೈಟಿಗಳಲ್ಲಿ ಮಾಡ್ತಾರೆ, ಒಂದು 5-6 ವೆರೈಟಿಯಲ್ಲಿ ನೀವು ನೋಡ್ಬೋದು ಮೆನುವಲ್ಲಿ. அந்த பெண்ணை தோசை கையில் இருக்கும் போதே பாருங்களேன், ஆனந்த மூஞ்சில் அப்படியே தாண்டவம் ஆடுது. அப்பப்பா, இந்த ஆனந்தத்தை கண்ணு மட்டும் அனுபவிச்சா போதுமா, வாயோ அனுபவிக்கணும். நம்ம ಟೇಸ್ಟ್ பண்ண ಆರಂಭಿಸಿட்ட ಗಾಯ್ಸ್. ನಮ್ಮ DVG ಬೆಣ್ಣೆ ದೋಸೆನ ತಿಂದು ಹೇಗಿದೆ ಅಂತೇಳಿ ಸವಿಯೋಣ ಬನ್ನಿ ಅಂಥೇಳಿ. ನಾನು ಫಸ್ಟು ಟ್ರೈ ಮಾಡಿದ್ದು ಬಂದು ನಾರ್ಮಲ್ ಬೆಣ್ಣೆ ದೋಸೆ. ಅದು ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ಆ ದೋಸೆ ನಾನು ಬಾಯಲ್ಲಿ ಇಟ್ಟಿದ್ದೆ, ನನಗೆ ಗೊತ್ತಾಗಲಿಲ್ಲ. ಸೊ ಅದು ಹಂಗೆ ಕರ್ಗಿ ನನಗೆ ಒಳಗಡೆ ಹೋಗಿತ್ತು. ಆವತ್ತಂತ ನೋಡಿ ಬೆಣ್ಣೆ ಅಂತೂ ಸಕ್ಕತ್ತಾಗಿ ಹಾಕಿದ್ರು. ನೀವು ನೋಡಿರ್ಬೋದು ಅದು ಬೆಣ್ಣೆ ದೋಸೆ ಹೇಗೆ ಮಾಡಿದ್ರು ಅಂತೇಳಿ. ಅದಾದಮೇಲೆ ನೆಕ್ಸ್ಟು ನಾನು ಮಸಾಲ ಬೆಣ್ಣೆ ದೋಸೆ ಆರ್ಡ್ರ್ ಮಾಡಿದ್ನಲ್ಲ, ಸೊ ಅದನ್ನು ಟ್ರೈ ಮಾಡೋಣ ಅಂಥೇಳಿ ಟ್ರೈ ಮಾಡಿದೆ. ಮಸಾಲೆ ದೋಸೆಗೂ ಮಸಾಲ ಬೆಣ್ಣೆ ದೋಸೆಗೂ ತುಂಬಾ ವ್ಯತ್ಯಾಸ ಇದೆ. ಆ ಟೇಸ್ಟ್ ಅಂತೂ ಸೂಪರಾಗಿತ್ತು ನಮಗೆ. ಆ ಬೆಣ್ಣೆ, ಆ ಮಸಾಲೆ, ಅದರಲ್ಲಿ ಆ ಸ್ಪೆಷಲಾಗಿ ಆ ಆಲೂಗಡ್ಡೆ ಪಲ್ಯಲ್ಲಿ ಉಪ್ಪು ಖಾರ ಏನೂ ಇಲ್ಲ. ಬಟ್ ಆ ಬೆಣ್ಣೆ ದೋಸೆಗೆ ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಆ ಚಟ್ನಿ, ಆ ಆಲೂಗಡ್ಡೆ ಪಲ್ಯ ಅಂತೂ ಸಖತ್ತಾಗಿತ್ತು. ಅದೆಷ್ಟು ಸಖತ್ತಾಗಿತ್ತಂದರೆ ನೀವು ನೋಡ್ತಾ ಇರ್ಬೋದು, ನಾನು ಅದನ್ನು ತಿನ್ನೋದು ನಿಲ್ಸೋಕ್ಕಾಗ್ತಿಲ್ಲ. ಸೊ ಇದನ್ನು ನಾನು ಮಾತ್ರ ಟೇಸ್ಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತೇಳಿ, ಸೊ ನನ್ನ ವೀಡಿಯೋ ಮಾಡ್ತಾ ಇರೋರು ಸಹ ಟೇಸ್ಟ್ ಮಾಡಬೇಕಲ್ಲ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತೇಳಿ ಕೇಳೋಣ ಬನ್ನಿ. ஸோ நான் டேஸ்ட் பண்ணி பார்த்ததுல இந்த நார்மல் பெண்ணை தோசைவும் அந்த கெலுங்கு பல்லியா சொல்லியே அவனும் சக்கத்தாக இருந்துச்சு. அண்ட் அப்படியே இந்த மசாலா பெண்ணை தோசை பற்றி சொல்லணுன்னா எனக்கு வார்த்தையே இல்லை. ஸோ ஓவராலாக 2 பெண்ணை தோசை சும்மா அடிப்பொலி.
மறுபடியும் இவ தோசை எடுத்துன்னு எங்கே போகிறான்னு பார்க்குறீங்களா? அதோன்னே இல்லை, தோசையோட டேஸ்ட்டில் மெர்சலாகி இன்னும் 2 தோசையை ஆர்டர் பண்ணி சாப்பிட ஆரம்பிச்சிட்டா. இதை பார்க்கும் போது எனக்கு ஞாபகம் வந்தது ஒரே விஷயத்தான், வந்தா சுட்டா ரிப்பீட் மாதிரி, வந்தா சாப்பிட்டா ரிப்பீட்டுன்ற மோடுக்கு ஐயா போயாயிடுச்சு கைஸ். ಮತ್ತೆ 2 ದೋಸೆ ಆರ್ಡರ್ ಮಾಡಿ ತಿಂದ್ವಿ. ಈ ಟೋಟಲ್ ದೋಸೆ ಪ್ರೈಸ್ ಎಷ್ಟಾಯ್ತು ಅಂದರೆ ನಾರ್ಮಲ್ ಬೆಣ್ಣೆ ದೋಸೆ ಬಂದು 60 ರೂಪಾಯಿ, ಮತ್ತು ಮಸಾಲ ಬೆಣ್ಣೆ ದೋಸೆ ಬಂದು 65 ರೂಪಾಯಿ. ಸೊ ಇಲ್ಲಿ ಓವರಾಲ್ ಎಕ್ಸ್ಪೀರಿಯನ್ಸ್ ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ನೀವು ಸಹ ಇದನ್ನು ಬಂದು ಇಲ್ಲಿ ತಿನ್ನಬೇಕಂದ್ರೆ ಇದರ ಲೊಕೇಶನ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಬಂದು ವಿಸಿಟ್ ಮಾಡ್ಬೋದು. ಪ್ರೈಸಸ್ ಕೂಡ ಅಫೋರ್ಡಬಲ್ ಆಗೇ ಇದೆ ಇಲ್ಲಿ. ஒரே ஒரு சின்ன டிஸ்க்ளைமர் கைஸ், நம்ம இங்கே சாப்பிட்ட எக்ஸ்பீரியன்ஸை தான் உங்ககிட்ட ஷேர் பண்ணோம். இந்த ஸ்டோரோட ரிவ்யூவோ இல்லை இவங்களோட கிச்சன் ஹைஜீன் ஃபேக்டர் பற்றியெல்லாம் நம்ம ரிவ்யூ பண்ணிங்க வரல. ஸோ இட்ஸ் ஜஸ்ட் அன் எக்ஸ்பீரியன்ஸ், ನಾಟ್ ಅ ರಿವ್ಯೂ. ಫೈನಲಾಗಿ ವೀಡಿಯೋಗೆ ಒಂದು ವ್ರಾಪಿಗೆ ಬಂದಾಯಿತು. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಯಾರಾದರೂ ಇಲ್ಲಿ ಬಂದು ವಿಸಿಟ್ ಮಾಡಬೇಕಂದ್ರೆ ಅವ್ರಿಗೆ ಮರೀದೆ ಶೇರ್ ಮಾಡಿ. ದಿಸ್ ಇಸ್ TRDO Vlogs signing off. Bye bye, take care guys. See you guys in another video. Until then, Stay tuned.